ನಮಸ್ಕಾರ, ಇವತ್ತಿನ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಪವಿತ್ರ ಪಾಟೀಲ್. ದಂಪತಿಗಳಿಂದ ಅವರ ಮನೆಯಲ್ಲಿ ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿ ಬರ್ಬರವಾಗಿ ಕೊಲೆ ಮಾಡಿರುವ ಘಟನೆ ಮಂಡ್ಯ ಜಿಲ್ಲೆಯ ಮಂಡ್ಯ ಪಟ್ಟಣದ ರಾಯಸಮುದ್ರ ಗ್ರಾಮದಲ್ಲಿ ನಡೆದಿದೆ. ರಾಯಸಮುದ್ರ ಗ್ರಾಮದ 50 ವರ್ಷದ ಗುಂಡಣ್ಣ ಮತ್ತು 45 ವರ್ಷದ ಲಲಿತಮ್ಮ ಕೊಲೆಯಾಗಿರುವ ದುರ್ದೈವಿ ದಂಪತಿಗಳಾಗಿದ್ದಾರೆ. ಕಳೆದ 2 ದಿನಗಳಿಂದ ಮನೆಗೆ ಬೀಗ ಹಾಕಿದ ಸ್ಥಿತಿಯಲ್ಲಿದ್ದಾಗ ಅಕ್ಕಪಕ್ಕದ ಮನೆಯವರು ಕಿಟಕಿಯಲ್ಲಿ ಮನೆಯೊಳಗೆ ಇಣುಕಿ ನೋಡಿದಾಗ ದಂಪತಿಗಳು ಬರ್ಬರವಾಗಿ ಕೊಲೆಯಾಗಿರುವುದು ಕಂಡು ಬಂದಿದೆ. ಕೂಡಲೇ ಪಟ್ಟಣ ಪೊಲೀಸರಿಗೆ ರಾಯಸಮುದ್ರ ಗ್ರಾಮಸ್ಥರು ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಸರ್ಕಲ್ ಇನ್ಸ್ಪೆಕ್ಟರ್ ಸುಧಾಕರ್, ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ವೆಂಕಟೇಶ್, ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ವಕೀಲರ ಸಂಘದ ನಿರ್ದೇಶಕರಾದ ಆರ್ಎನ್ ದೇವಾನಂದ್, ಜಿಲ್ಲಾ ಪಂಚಾಯಿತಿಯ ಕೃಷಿ ಮತ್ತು ಕೈಗಾರಿಕಾ ಸ್ಥಾಯಿ ಸಮಿತಿ ಅಧ್ಯಕ್ಷ ಎಚ್ಜಿ ಮಂಜು, ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಆರ್ಕೆ ಕುಮಾರ್, ಮಾಜಿ ಉಪಾಧ್ಯಕ್ಷ ಅಂಬರೀಶ್ ಮತ್ತಿತರರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಮಂಜು ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಆರ್ಎನ್ ದೇವಾನಂದ್ ಅವರು ಗ್ರಾಮದಲ್ಲಿ ಕೂಲಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ದ ದಂಪತಿಗಳಾದ ರಾಯಸಮುದ್ರ ಗುಂಡಣ್ಣ ಮತ್ತು ಲಲಿತಮ್ಮ ಅವರನ್ನ ಹತ್ಯೆ ಮಾಡಿರುವ ಆರೋಪಿಗಳನ್ನ ಕೂಡಲೇ ಬಂಧಿಸಿ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ಪೊಲೀಸರನ್ನ ಒತ್ತಾಯ ಮಾಡಿದರು. ಘಟನೆ ಕುರಿತು ಕೆಆರ್ಪೇಟೆ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಾಯಸಮುದ್ರ ಗ್ರಾಮದಲ್ಲಿ ಪತಿಯನ್ನು ಲಲಿತಮ್ಮ ಗುಂಡಣ್ಣ ಅಂತ ಇವತ್ತು ಏನು ಮರ್ಡರ್ ಆಗಿದೆ. ಇವರು ತುಂಬ ಬಡವರಿದ್ದಾರೆ. ಇವತ್ತು ಕೂಲಿ ಮಾಡಿಕೊಂಡು ಜೀವನ ಸಾಕ್ತಾ ಇದ್ದಂಥವ್ರು. ಯಾವ ದ್ವೇಷದಿಂದ ಹೀಗೆ ಮಾಡಿದ್ದಾರೆ ಅಂತ ನಮ್ಗೆ ಅರ್ಥ ಆಯ್ತಾ ಇಲ್ಲ. ಮತ್ತು ಇವ್ರು ಯಾರ ಮೇಲೂ ವೈಮನಸ್ಸು ಇರಲಿಲ್ಲ, ಯಾರ ಮೇಲೂ ದ್ವೇಷ ಇರಲಿಲ್ಲ. ಬೆಳಿಗ್ಗೆ ಎದ್ದರೆ ಕೂಲಿ ಮಾಡ್ಕೊಂಡೇ ಜೀವನ ಸಾಕ್ತಾಯಿದ್ರು. ಯಾರು ಮಾಡಿದ್ದಾರೆ ಅಂದರೆ ಇದನ್ನೇನು ಬೇರೆ ಹೊರಗಡೆಯಿಂದ ಬಂದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾವುದೋ ಒಂದು ಗುಮಾನಿ ಮೇಲೆ ಯಾರು ಇದಿಲ್ಲದೇ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಪೊಲೀಸ್ ಇಲಾಖೆ ಸೂಕ್ತವಾಗಿ ತಗೋಬೇಕಾಗ್ತದೆ. ಇಂಥ ಒಂದು ಗ್ರಾಮಗಳಲ್ಲಿ ಹೆಸರುವಾಸಿಯಾದಂಥ ರಾಯಸಮುದ್ರ ಗ್ರಾಮದಲ್ಲಿ ಮೊದಲನೇ ಬಾರಿಗೆ ಜೋಡಿ ಕೊಲೆ ಮಾಡಿದ್ದಾರೆ ಅಂದರೆ ಬೇರೆ ಗ್ರಾಮಗಳಿಗೂ ಭಯ ಹುಡ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತದೆ. ಸಾರ್ವಜನಿಕರು ಬದುಕಲಿಕ್ಕೆ ಕಷ್ಟ ಅನ್ನತಕ್ಕಂಥ ನಿರ್ಧಾರ ಇವತ್ತು ಇವೆರಡು ಬಡ ಕುಟುಂಬದ ಕೂಲಿ ಮಾಡ್ತಕ್ಕಂಥ ಅಂಥವ್ರನ್ನ ಇವತ್ತು ಕೊಲೆ ಮಾಡಿದ್ದಾರೆ ಅಂತಂದರೆ ಅವರು ಇದೆಲ್ಲ ಪ್ರೀ ಪ್ಲಾನಲ್ಲೇ ಆಗಿರೋದು. ಯಾಕಂದರೆ ಬೀಗನ್ ದೇವರ ಹಿಪ್ಪರಗಿ ಮತಕ್ಷೇತ್ರದ ಯಾಳಬಾರ ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿ ನೂತನವಾಗಿ ನಿರ್ಮಿಸಿದ ದೇವಾಲಯ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ನಡೆಯಿತು. ನೂತನವಾಗಿ ನಿರ್ಮಿಸಿದ ದೇವಾಲಯ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಅಂಗನವಾಡಿ ಕೇಂದ್ರದ ಕಟ್ಟಡದ ಉದ್ಘಾಟನಾ ಸಮಾರಂಭವನ್ನ ಶಾಸಕರಾದ ಸೋಮನಗೌಡ ಪಾಟೀಲ್ ಸಾಸನೂರವರ ಸಹೋದರ ಹಾಗೂ ನಮ್ಮ ಯುವ ನಾಯಕರೂ ಆದ ಸುರೇಶ್ ಗೌಡ ಪಾಟೀಲ್ ಸಾಸನೂರ್ ನೆರವೇರಿಸಿದರು. ಸಂಜುಗೌಡ ಪಾಟೀಲ್, ರಾಜುಗೌಡ, ನಾಡಗೌಡ, ಕಲ್ಲಪ್ಪ ಮಟ್ಟಿ, ಶಂಕರ್ ಗಿರಡ್ಡಿ ಹಾಗೂ ಗ್ರಾಮದ ಮುಖಂಡರು ಈ ಸಂದರ್ಭದಲ್ಲಿ ಇದ್ದರು. ಬೆಳಗಾವಿ ಜಿಲ್ಲೆಯ ನೂತನ ಎಸ್ಪಿ ಆಗಿ ಲಕ್ಷ್ಮಣ್ ನಿಂಬರ್ಗಿ ಅವರು ಅಧಿಕಾರ ಸ್ವೀಕರಿಸಿದರು. ಬೆಳಗಾವಿಯ ಎಸ್ಪಿ ಸುಧೀರ್ ಕುಮಾರ್ ರೆಡ್ಡಿ ಅವರು ನೂತನ ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಅಧಿಕಾರ ಹಸ್ತಾಂತರ ಮಾಡಿದರು. ಲಕ್ಷ್ಮಣ್ ನಿಂಬರ್ಗಿ ಮೂಲತಃ ವಿಜಯಪುರ ಜಿಲ್ಲೆಯವರು. ಹುಬ್ಬಳ್ಳಿ ಬಿವಿಬಿ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಪದವಿ ಪಡೆದಿದ್ದು 2014ನೇ ಐಪಿಎಸ್ ಬ್ಯಾಚ್ ಅಧಿಕಾರಿಯಾಗಿ ಆಯ್ಕೆಯಾಗಿದ್ದರು. ಚಿತ್ರದುರ್ಗ ಹಾಗೂ ಉಡುಪಿಯಲ್ಲಿ ಎಎಸ್ಪಿಯಾಗಿ ಸೇವೆ ಸಲ್ಲಿಸಿದ ನಂತರ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಳ್ಳಾರಿ ಎಸ್ಪಿಯಾಗಿ ಸೇವೆ ಸಲ್ಲಿಸಿದ್ದರು. ಅಧಿಕಾರ ಸ್ವೀಕರಿಸಿ ಮೊದಲ ಪ್ರತಿಕ್ರಿಯೆ ನೀಡಿರುವ ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ್ ನಿಂಬರ್ಗಿ ಅವರು ಜಿಲ್ಲೆಯಲ್ಲಿರುವ ಅನೇಕ ಸಮಸ್ಯೆಗಳ ಕುರಿತು ಮಾಹಿತಿ ಕಲೆ ಹಾಕಿ ಉತ್ತಮ ಸೇವೆ ಮಾಡುವ ವಿಶ್ವಾಸ ಹೊಂದಿದ್ದೇನೆ ಎಂದರು. ನನ್ನ ಪಿಯುಸಿ ಇಂಜಿನಿಯರಿಂಗ್ ಹುಬ್ಳಿಯಲ್ಲಿ 2014 ಬ್ಯಾಚ್ ಐಪಿಎಸ್ ಪ್ರೊಬೇಷನರು ದಕ್ಷಿಣ ಕನ್ನಡ ಮಂಗಳೂರು, ಅಲ್ಲಿಂದ ASP ಚಿತ್ರದುರ್ಗ, ಅಲ್ಲಿಂದ ಎಸ್ಪಿ ಉಡುಪಿ, ಅಲ್ಲಿಂದ ಎಸ್ಪಿ ವೈರ್ಲೆಸ್, ಆಮೇಲೆ ಎಸ್ಪಿ ವೈರ್ಲೆಸ್ ಅಂದರೆ ಎಸ್ಪಿ ಬಳ್ಳಾರಿ, ಚುನಾವಣಾ ಟೈಮಲ್ಲಿ ಬಳ್ಳಾರಿ ಹೋಗಿದ್ದೆ, ಈಗ ಬಳ್ಳಾರಿ ಅಂದರೆ ಬೆಳಗಾವಿ ಎಸ್ಪಿ ಬಳ್ಳಾರಿ. ಎಸ್ಪಿ ವೈರ್ಲೆಸ್ ಬೆಂಗಳೂರಲ್ಲಿ. ನಂದು BE ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗು, BB ಭೂಮರೆಡ್ಡಿ ಇಂಜಿನಿಯರಿಂಗ್ ಕಾಲೇಜ್ ಹುಬ್ಬಳ್ಳಿ. ರಾಜ್ಯ ರಾಜಕೀಯದ ಡೊಂಬರಾಟಕ್ಕೆ ಕೊನೆಯೇ ಇಲ್ಲವೇನೋ ಎಂಬಂತಾಗಿದೆ. ಇತ್ತ ಮುಖ್ಯಮಂತ್ರಿಗಳು ವಿಶ್ವಾಸ ಮತಕ್ಕೆ ಕೈ ಹಾಕಿದ್ದರೆ ಅತ್ತ ಕೈ ನಾಯಕರು ಕಾಣೆಯಾಗುತ್ತಿದ್ದಾರೆ. ಈ ಕುರಿತು ಬಂದ ವರದಿ ಇಲ್ಲಿದೆ ನೋಡಿ.
ಕಾಗವಾಡ ಶಾಸಕ ಶ್ರೀಮಂತ್ ಪಾಟೀಲ್ ಮೈತ್ರಿಗೆ ಶಾಕ್ ಕೊಟ್ಟು ರೆಸಾರ್ಟ್ನಿಂದ ಎಸ್ಕೇಪ್ ಆಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಕುರಿತು ವಿಧಾನಸಭೆಯಲ್ಲಿ ಪ್ರತಿಪಕ್ಷ ಮತ್ತು ವಿರೋಧ ಪಕ್ಷಗಳ ಮಧ್ಯೆ ವಾಕ್ಸಮರ ಶುರುವಾಗಿದೆ. ಇದರ ಮಧ್ಯೆ ಅಥಣಿಯ ಮಾಜಿ ಶಾಸಕ ಲಕ್ಷ್ಮಣ್ ಸವದಿ ಅವರು ಮತ್ತು ಕಾಗವಾಡ ಶಾಸಕ ಶ್ರೀಮಂತ್ ಪಾಟೀಲ್ ಅವರು ಒಟ್ಟಿಗೆ ಇರುವ ಫೋಟೋಗಳು ಎಲ್ಲೆಡೆ ಹರಿದಾಡುತ್ತಿವೆ. ಆದರೆ ವಿಮಾನ ನಿಲ್ದಾಣದಲ್ಲಿ ಯಾಕೆ ಲಕ್ಷ್ಮಣ್ ಸವದಿ ಅವರು ಭೇಟಿಯಾದರು, ಭೇಟಿಯಾಗಿ ಅವರ ಜೊತೆ ಮುಂಬೈಗೆ ಹೋಗುವ ಅವಶ್ಯಕತೆ ಆದರೂ ಏನಿತ್ತು ಎಂಬ ಪ್ರಶ್ನೆ ಕಾಡತೊಡಗಿದೆ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಗುತ್ತಿ ಬಸವಣ್ಣ ಏತ್ ನೀರಾವರಿ ಕಾಲುವೆಯೇ ಸರಿಯಾಗಿ ನೀರು ಒದಗಿಸುವ ಕುರಿತು ಮನವಿ ಸಲ್ಲಿಸಲಾಯಿತು. ಗುತ್ತಿ ಬಸವಣ್ಣ ಏತ್ ನೀರಾವರಿ ಯೋಜನೆ ಯಾದಗಿರಿ ಜಿಲ್ಲೆಯ ಕೆಂಭಾವಿ ತಾಲೂಕಿನ ಕೆಲವು ಹಳ್ಳಿಗಳು, ಸಿಂದಗಿ ತಾಲೂಕಿನ ಕೆಲವು ಹಳ್ಳಿಗಳು ಮತ್ತು ಇಂಡಿ ತಾಲೂಕಿನ ಕೆಲವು ಹಳ್ಳಿಗಳನ್ನು ಒಳಗೊಂಡಿದ್ದು ಹಲವಾರು ವರ್ಷಗಳಿಂದ ರೈತರ ಜಮೀನುಗಳಿಗೆ ಈ ಯೋಜನೆ ಕಾಲುವೆ ನೀರುಣಿಸುತ್ತಾ ಬಂದಿದ್ದಾರೆ. ಆದರೆ ಆಲಮಟ್ಟಿ ಡ್ಯಾಂ, ನಾರಾಯಣಪುರ ಡ್ಯಾಂನಿಂದ ನೀರಿನಿಂದ ಭರ್ತಿಯಾಗದೆ ಆದರೆ ಅಧಿಕಾರಿಗಳು ಕೇವಲ ಒಂದು ಮೋಟಾರ್ ಪ್ರಾರಂಭಿಸಿ ನೀರು ಬಿಟ್ಟಿದ್ದಾರೆ. ಈ ನೀರು ಯೋಜನೆಯ ಕೊನೆ ಹಂತದ ಜಮೀನಿಗೆ ಮುಟ್ಟಲು ಸಾಧ್ಯವಿಲ್ಲ. ಆದ ಕಾರಣ ತಕ್ಷಣವೇ ಮೋಟಾರ್ಗಳಲ್ಲಿ 3 ಮೋಟಾರ್ಗಳನ್ನು ಪ್ರಾರಂಭಿಸಬೇಕು. ಯೋಜನೆಗೆ ಒಳಪಡುವ ಎಲ್ಲ ರೈತರ ಹೊಲಗಳಿಗೆ ನೀರು ಬರುವಂತೆ ಆಗಬೇಕು. ಮಳೆಯಿಲ್ಲದೆ ಬಿತ್ತನೆ ಕೂಡ ಅಲ್ಪ ಪ್ರಮಾಣದಲ್ಲಿ ಆಗಿದೆ, ನೀರು ಸಹ ಇಲ್ಲದೆ ಒಣಗಿ ಹೋಗುತ್ತಿವೆ. ತಕ್ಷಣವೇ 3 ಮೋಟಾರ್ಗಳನ್ನು ಪ್ರಾರಂಭಿಸಬೇಕು. ಪ್ರತಿ ಸಲ ಯುಕೆಪಿಯ ಸಲಹಾ ಸಭೆ ಆಲಮಟ್ಟಿಯಲ್ಲಿ ಜರುಗುತ್ತಿತ್ತು, ಆದರೆ ಈ ಸಲ ಬೆಂಗಳೂರಿನಲ್ಲಿ ಸಭೆ ಇದೆ. ಆದ್ದರಿಂದ ನೀರು ಬಿಡುವುದು ನಿಲ್ಲಿಸಬಾರದು. ನಮ್ಮ ಬೇಡಿಕೆ ಈಡೇರದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಮಾನ್ಯ ತಹಸೀಲ್ದಾರರ ಮೂಲಕ ರಾಜ್ಯಪಾಲರಿಗೆ, ಕರ್ನಾಟಕ ಮುಖ್ಯಮಂತ್ರಿಗಳಿಗೆ ಹಾಗೂ ನೀರಾವರಿ ಸಚಿವರಿಗೆ ಮನವಿ ಸಲ್ಲಿಸಿದರು. ರೈತ ಬಂಧುವರೇ, ಮಂತ್ರಕ ಶ್ರೀಚಿತ್ರರೇ, ಸನ್ಮಾನ್ಯ ಚಂದ್ರೇಗೌಡ ಪಾಟೀಲ್ ಅವರೇ, ಯಾಕೆ ಗುತ್ತಿ ಬಸವಣ್ಣ ಏತ ನೀರಾವರಿ ಸಮಿತಿ ಹೋರಾಟ ಸಮಿತಿಯವರಿಗಾಗಿಲ್ಲ, ನಾವು ಪಟ್ಟಂತ ಕಷ್ಟಗಳು ನಮ್ಮ ಬಹಳಷ್ಟಿದೆ. ಹೋದ ವರ್ಷ ನಾವು ನೀರು ಬಿಟ್ಟಾಗ ಮಧ್ಯೆ ಮಧ್ಯದೊಳಗೆ ರಿಪೇರಿ ತಿಳ್ಕೊಂಡು ಹಲವಾರು ಬಾರಿ ನೀರು ಬಂದ್ ಮಾಡಿ ನಮ್ಗೆ ಅನೇಕ ತ್ರಾಸುಗಳು ಕೊಟ್ಟಿದ್ದಾರೆ. ನೀರು ಕೂಡ ವಾರ ಬಂದಿ ಮಾಡಿ ನೀರು ಸರಿಯಾಗಿ ಕೊಡ್ತಾ ಇಲ್ಲ. ಇವತ್ತಿನ ದಿವಸ ಕೇವಲ ಒಂದೇ ಮೋಟರ್ ಚಾಲೂ ಮಾಡಿ ಕುಡಿಯುವ ನೀರಿಗಾಗಿ ನೀವು ನೀರು ಬಿಟ್ಟು ಅಂತ ಹೇಳ್ತಾರೆ ಹೊರತಾಗಿ ಇವತ್ತು ಕೃಷಿಗಾಗಿ ನೀರಿಲ್ಲ, ಇವತ್ತು ಮಳೆ ಇಲ್ಲ, ಬೆಳೆ ಸಂಪೂರ್ಣ ನಾಶ ಆಗಕತ್ತೈತಿ, ಬಿತ್ತನೆ ಕೂಡ ಆಗಿಲ್ಲ. ಬಿತ್ತನೆ ಅಲ್ಪ ಸ್ವಲ್ಪ ಬಿತ್ತನೆ ಆದರೂ ಕೂಡ ಇವತ್ತಿನ ದಿವಸ ಅದು ಕೂಡ ಕಮರಿ ಹೋಗಕತ್ತೆ ಅಂತ ಮಾತಾಡ್ತಾ ಗಮನಕ್ಕೆ ತರ್ತೀನಿ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಅಧಿಕಾರಿಗಳು, ಇವತ್ತು ರಾಜಕೀಯ ನಮ್ಮನ್ನು ಹಿಡಿದು ಕೂಡ ರಾಜಕೀಯ ಇವತ್ತಿನ ದಿವಸ ರೈತರನ್ನು ಈ ಚೆಲ್ಲಾಟ ಆಡ್ತಾ ಇದಾರೆ. ಇದನ್ನ ಇದಕ್ಕೆ ನಾವು ಧಿಕ್ಕಾರ ಹಾಕ್ತೀವಿ. ಇದು ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ನಾವು ಚಂದ್ರೇಗೌಡ ಕೂತ್ಕೊಂಡು ನಾವು ಆಲಮಟ್ಟಿ ಹೋಗಿ ಒಂದು ಸಲಹಾ ಸಮಿತಿ ಹಾಜರಾಗಬೇಕು, ಅಲ್ಲೆಲ್ಲ ನಾವು ನಮ್ಮ ನೋವನ್ನು ಹೇಳಬೇಕು. ಅನೇಕ ರೈತರು ನಮ್ಮ ಜೊತೆಯಲ್ಲಿ ಬರ್ತೀವಿ ಅಂತ ಮಾತಾಡಿದ್ರು. ಆಗ ಅದನ್ನು ತಪ್ಪಿಸಿ ಇವತ್ತು ಅದನ್ನ ಅಧಿಕಾರಿಗಳು ನೋಡಿಕೊಂಡು ಅದನ್ನು ಬಂದೋಬಸ್ತ್ ಮಾಡಬೇಕು. ಇವತ್ತಿನ ದಿವಸ ಕೇವಲ ಅಧಿಕಾರ ಜಾಗೃತಿ ಆಗದೆ ಇವತ್ತು ನಾವೆಲ್ಲ ರೈತರು ಜಾಗೃತಿ ಆಗೋದು ಅವಶ್ಯ ಐತಿ. ಇವತ್ತು ನಾವು ಇವತ್ತು ನೀವು ಸಾತ್ರ ಇವತ್ತು ನಿಮಿಷ ನೀವು ಸಾತ್ರ ಇವತ್ತು ಮರಿ ಕೊಟ್ಟು ಸಾಧ್ಯ ಐತಿ. ನಾವು ರೈತರಿಗೆ ಮುಂದಾಗಬೇಕು, ಹೋರಾಟಕ್ಕೆ ನಾವು ತಯಾರಾಗಬೇಕು. ಎಲ್ಲಿ ತಪ್ಪದ ಎಲ್ಲಿ ತಪ್ಪಲು ಕಟ್ಟ್ಯಾರ ಅದನ್ನು ನಾವು ತಿದ್ದು ಹೇಳತಕ್ಕಂಥ ಕೆಲಸ ನಾವು ಮಾಡಲೇ ಸಾಧ್ಯ. ಎಲ್ಲ ರೈತ ಮುಖಂಡರು ಒಗ್ಗೂಡಿ ಒಂದು ದಿವಸ ಇವತ್ತು ಚಂದ್ರೇಗೌಡರಾಗಲಿ ಇವತ್ತು ದೇವರಾಗಲಿ ಇವತ್ತು ಕೆಲಸ ಮಾಡೋದು ಆಗಂಗಿಲ್ಲ. ಇವತ್ತಿನ ದಿವಸ ಮಾಧ್ಯಮ ಮಿತ್ರರು ಇವತ್ತಿನ ದಿವಸ ನಾವು ಪತ್ರಿಕೆ ನೋಡಿದ್ರೆ ಇವತ್ತಿನ ದಿವಸ ಉದಯ ಪತ್ರಿಕೆ ಆಗಲಿ ವಿಜಯವಾಣಿ ಅವರಾಗಲಿ ಬಹಳಷ್ಟು ಹೈಲೈಟ್ ಮಾಡಿ ಬರುವಾರ. ಯಾಕಂದ್ರೆ ಅವ್ರಿಗೆ ಧನ್ಯವಾದಗಳು. ಒಬ್ಬರಿಗೆ ಅಂತಲ್ಲ ಎಲ್ಲಾ ಪತ್ರಿಕಾ ಮಿತ್ರರು ಇವತ್ತಿನ ಧನ್ಯವಾದ ಹೇಳ್ತೀವಿ ಸಹೋದರ. ಬರ್ತಕ್ಕಂಥ ದಿವಸ ರೈತರಿಗಾಗಿ ಏನಂತ ಆಗಿದ್ರೆ ನಾವು ಪ್ರತಿಬಿಂಬಿಸಬೇಕು ಅಂತ ಅನೇಕ ಅದು ಹೋಯ್ತು ಇದು ಹೋಯ್ತು ಅವರು ಆ ಇವತ್ತಿನ ದಿವಸ ಪಾರದರ್ಶಕವಾಗಿ ಇವತ್ತಿನ ದಿವಸ ಸರ್ಕಾರ ಗಮನಕ್ಕೆ ತರಲು ನಮ್ಮ ಕರ್ತವ್ಯ. ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕು ಕೋಡ್ಬಾಳ ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲದೆ ಗಬ್ಬೆದ್ದು ನಾರುತ್ತಿದೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಊರಿನ ಚರಂಡಿಗಳಲ್ಲಿ ಸ್ವಚ್ಛತೆ ಇಲ್ಲದೆ ಗಬ್ಬೆದ್ದು ನಾರುತ್ತಿವೆ. ಮದ್ಯಪಾನದ ಪ್ಯಾಕೆಟ್ ಕೆರೆಯಲ್ಲಿ ಚರಂಡಿಯಲ್ಲಿ ಕಾಣ ಸಿಗುತ್ತವೆ. ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೋ ಕಾದು ನೋಡಬೇಕಾಗಿದೆ.
ರಾಜ್ಯ ರಾಜಕೀಯ ಕುರಿತು ರೈತರಲ್ಲಿ ಬೇಸರವಾಗುತ್ತಿರುವುದನ್ನ ಬಿಚ್ಚಿಟ್ಟ ಯುವಕ. ರಾಜ್ಯದ ಜನ ನಿಮ್ಮನ್ನ ನೋಡುತ್ತಿದ್ದರೆ ಎನ್ನುವುದನ್ನ ಮರೆತಿದ್ದಾರೆ, ದಯಮಾಡಿ ಒಳ್ಳೆಯ ಕೆಲಸಗಳನ್ನ ಮಾಡಿ ಎಂದು ಮನವಿ ಮಾಡಿದ ಸಂತೆಬಾಜನಹಳ್ಳಿ ಹೋಬಳಿಯ ಯುವಕ. ಮಂಡ್ಯ ಜಿಲ್ಲೆಯ ಮಂಡ್ಯ ಸಂತೆಬಾಜನಹಳ್ಳಿ ಹೋಬಳಿಯ ರೈತನ ಪುತ್ರ. ಸರ್ಕಾರದಿಂದ ರೈತರಿಗೆ ನಯಾ ಪೈಸೆ ಉಪಯೋಗವಿಲ್ಲ, ನಮ್ಮ ಹಣ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ರೈತರಿಗೆ ಉಪಯೋಗವಾಗುವಂತೆ ಸರ್ಕಾರ ಕೆಲಸ ಮಾಡಿ ಎಂದು ಮನವಿ ಮಾಡಿದರು. ಈ ವಿಡಿಯೋ ಈಗ ವೈರಲ್ ಆಗಿದೆ. ಇಲ್ಲ, ಕೆರೆ ಕಟ್ಟಲ್ಲಿ ನೀರಿಲ್ಲ, ಬೆಳಿಗ್ಗೆ ಇದ್ರೆ ರೈತ ಹೊಲ್ತಕ್ ಹೋಗ್ಬೇಕು, ಹೊಲ್ತಕ್ ಹೋದ್ರೆ ಮರಗಳೆಲ್ಲ ಬಿದೋಗವೆ, ಮಳೆ ಇಲ್ಲ, ಬೆಳೆ ಇಲ್ಲ, ರೈತರು ಎಲ್ಲೋಗ್ಬೇಕು, ಎಲ್ಲ ದೇಶಕ್ಕೆ ಹೋಗ್ತಿದ್ದಾರೆ, ಎಲ್ಲ ಗುಳೆ ಹೋಯ್ತವ್ರೆ. ದಯವಿಟ್ಟು ನಮ್ಮ ಸರ್ಕಾರದವರು ಗಮನ ಹರಿಸ್ಬೇಕು. ರೈತರಿಗೆ ನಿಮ್ಮಿಂದ ಏನೂ ಆದಾಯ ಇಲ್ಲ, ಆದಾಯ ಏನೂ ಇಲ್ಲ. ನೀವು ಸಾರ್ವಜನಿಕರ ಬಗ್ಗೆ ಗಮನ ಹರಿಸ್ತಿಲ್ಲ ಅಂದರೆ ಸಾರ್ವಜನಿಕರ ಹತ್ರ ಓಟ್ ಹಾಕ್ಸ್ಕೊಂಡಿರೋದಕ್ಕೆ ಏನೂ ಪ್ರಯೋಜನ ಇಲ್ಲ. ನಾವು ಓಟ್ ಹಾಕಿರೋದು ನಿಮಗೆ, ನಮ್ಮ ಮತನ ನಾವು ಮಾರಕ್ಕೆ ರೆಡಿ ಇಲ್ಲ. ಯಾರಾದ್ರೂ ಅಧಿಕಾರಕ್ಕೋಸ್ಕರ ಕಿತ್ತಾಡಬೇಡಿ, ಯಾರಾದರೂ ಸರಿ ಒಳ್ಳೆ ಆಡಳಿತ ಕೊಡಬೇಕು ಅನ್ನೋದು ನಮ್ಮ ಆಸೆ. ದಯಮಾಡಿ ಸಾರ್ವಜನಿಕರನ್ನ ಓಟ್ ಹಾಕಿಸ್ಕೊಂಡು ನೀವು ಅವ್ರು ಮೋಸ ಮಾಡಿದ್ರೆ ಸಾರ್ವಜನಿಕರು ಮುಂದೆ ತಕ್ಕ ಪಾಠ ಕಲಿಸ್ಬೇಕಾಗುತ್ತೆ. ಇಲ್ಲಿ ಯಾವುದೇ ಪಕ್ಷ ಪರ ಇಲ್ಲ, ಎಲ್ಲರೂ ಅಷ್ಟೇನೆ. ಯಾರೇ ಆದ್ರೂ ಸಾರ್ವಜನಿಕರ ಹಿತಕ್ಕಾಗಿ ನೀವು ಶಾಸಕರಾಗಿದ್ದೀರಿ, ಮುಖ್ಯಮಂತ್ರಿಗಳಾಗಿದ್ದೀರಿ. ದಯಮಾಡಿ ಕೈಮುಗ್ದು ಮನವಿ ಮಾಡ್ತೀನಿ, ಸಾರ್ವಜನಿಕರು ಒಳ್ಳೇದು ಮಾಡಿ. ನಿಮ್ಮಿಂದ ಏನು ಅನುಕೂಲ ಆಯ್ತಲ್ಲ ನಮಗೆ, ಸರ್ಕಾರದಿಂದ ಒಂದು. ಹಾವೇರಿ ತಾಲೂಕಿನಲ್ಲಿ ಸರ್ಕಾರಿ ಬಸ್ಗಳು ಸರಿಯಾದ ಸಮಯಕ್ಕೆ ಬಾರದಿದ್ದಕ್ಕೆ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ. ಹಾವೇರಿ ತಾಲೂಕಿನ ಬಸ್ ಡಿಪೋ ಬಸ್ಗಳು ಕೋಡ್ಬಾಳ ಮಾರ್ಗವಾಗಿ ಚಲಿಸುವಂತೆ ಸುಮಾರು ಬಾರಿ ಮನವಿ ಮಾಡಿದ್ದೇವೆ, ಆದರೆ ಬಸ್ ಕೊಟ್ಟಿದ್ದಾರೆ, ಆದರೆ ಸಮಯಕ್ಕೆ ಸರಿಯಾಗಿ ಬರುವುದಿಲ್ಲ. ಇದರಿಂದ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ. ಸರಿಯಾದ ಸಮಯಕ್ಕೆ ಬಸ್ಸು ಬರಬೇಕೆಂದು ಸಾಕಷ್ಟು ಬಾರಿ ಮನವಿ ಮಾಡಿದ್ದೇವೆ. ಲಕ್ಷ್ಮೇಶ್ವರದಿಂದ ಗುತ್ತಲು ಹೋಗುವ ಬಸ್ಸು ಕೂಡ ಸರಿಯಾಗಿ ಬರುವುದಿಲ್ಲ. ಸರಿಯಾದ ಸಮಯಕ್ಕೆ ಬಸ್ಸು ಬಾರದೇ ಇರುವುದರಿಂದ ಶಾಲಾ ವಿದ್ಯಾರ್ಥಿಗಳು ತುಂಬಾ ಪರದಾಡುವಂತಾಗಿದೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ಇಲ್ಲಿವರೆಗೆ ಲಕ್ಷ್ಮೇಶ್ವರ ಡಿಪೋ ಮ್ಯಾನೇಜರ್ ಇತ್ತ ಕಡೆ ತಲೆ ಹಾಕಿ ಮಲಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಏನಾದ್ರೂ ಇಲ್ಲಿ ಗುತ್ಲ ಲಕ್ಷ್ಮೇಶ್ವರ ಮಾರ್ಗವಾಗಿ ಬಸ್ ಹೋಗವಲ್ಲ ಆ ರೋಡಲ್ಲಿ, ನಮ್ಮ ಕೋಡ್ಬಾಳ ಮಾರ್ಗವಾಗಿ ಹೋಗ್ಬೇಕು. ಯಾಕಂತಂದ್ರ ಶಾಲೆ ಶುರುವಾತ್ ಹೈಸ್ಕೂಲ್ ದವಾಖಾನೆ ಒಂದು ರಾಣೆಮನೆಯವ್ರಿಗೆ ಹೋಗಲಿಕ್ಕೆ ರೈತರಿಂದ ಹಿಡಿದು ಎಲ್ಲವರಿಗೆ ಸಮಸ್ಯೆ ಇದೆ. ಹಿಂಗಾಗಿ ನಾವು ಹೋರಾಟ ಮಾಡಕತ್ತೇವೆ, ನಮ್ಮ ಕೋಡ್ಬಾಳ ಮೇಲೆ ಬಸ್ ಹೋಗ್ಬೇಕು ಅನ್ನೋದು ನಮ್ದು ಒಂದು ಉದ್ದೇಶ. 8 ದಿವಸ ಆದ್ರೂ ಹೋಗಲಿರು ಹೋಗದ ಟ್ರೈಕ್ ಮಾಡದ ಹೊಳ್ಳಿ ಒಂದು ಬಸ್ ಬರತೈತಿ, ಒಂದು ಹೊಳ್ಳಿ ಬಸ್ ಬರೋದಲ್ಲ. ಹಿಂಗ ಸಮಸ್ಯೆ ಆಗಿ ನಮ್ಮ ಕೋಡ್ಬಾಳ ಐತೆ ಅನ್ನೋದ ಗೊತ್ತಿಲ್ಲ. ಬೇರೆ ಜಿಲ್ಲೆಗೆ ಬೇರೆ ತಾಲೂಕಿಗೆ ಬೇರೆ, ನಾವು ಪೇಪರ್ ಅಲ್ಲಿ ಕೊಡೋದಾಯ್ತು, ಫೇಸ್ಬುಕ್ ಅಲ್ಲಿ ಹಾಕೋದಾಯ್ತು, ಎಲ್ಲಾ ಮಾಧ್ಯಮದವರಿಗೆ ಹೇಳೋದಾಯ್ತು, ಎಲ್ಲರಿಗೂ ಆಯ್ತು. ಇಲ್ಲಿವರೆಗೆ ಯಾರು ತಲೆ ಕೆಡಿಸುತ್ತಲ್ಲ ಇದ್ರಲ್ಲಿ ಅಧಿಕಾರಿಗಳು, ಇದಕ್ಕೆ ಏನು ಮಾಡೋಂತ ನಮಗೂ ಗೊತ್ತಾಗ್ತಿಲ್ಲ. ಅದಕ್ಕೆ ನಾವು ಇಲ್ಲಿವರೆಗೆ ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ವಿ, ಉಪ್ಪಿಟ್ಟು ತಿಂದ್ವಿ, ಹೊಳ್ಳಿ ಪಲಾವ್ ಮಾಡಿದೇವೆ, ಪಲಾವ್ ತಿಂದು ಮತ್ತೆ ಇಲ್ಲಿ ರಾತ್ರಿ ಮತ್ತು ನಾವು ಇಲ್ಲೇ ವಸ್ತಿ ಉಳಿದು ಇಲ್ಲೇ ಉಳಿತೀವಿ, ನಾವು ಇನ್ನು ಮುಂದಾದ್ರೂ ಹೋರಾಟ ಮಾಡ್ತೇವೆ ಅನ್ನೋದು. ಬಸ್ಸಿನ ಸೌಲಭ್ಯ ನಮ್ಗಿಲ್ರಿ, ಈಗ ಒಂದ್ ಹಿಸಿರಟ್ಟಿ ಬಸ್ ಬರ್ತೈತ್ರಿ, ಅದ್ ನಾಕ್ ತಿಂಗಳದ ಒಂದ್ ತಿಂಗಳದ ನಾಕ್ ದಿನ ಬರ್ತೈತ್ರಿ, ಬರೇ ಕೆಟ್ಟಂತ ರೀಸನ್ ಹೇಳ್ತಾರಿ. ಹರಕು ಮುರುಕಲು ಪ್ಲಾಸ್ಟಿಕ್ ಹೊದಿಕೆ ರಸ್ತೆಯಲ್ಲಿ ಬಿಡಾರ ಹುಡುಕುತ್ತವೆ. ಪಕ್ಕದಲ್ಲಿ ಇತಿಹಾಸ ಹೊಂದಿರುವ ಶ್ರೀ ಸಂಗಮೇಶ್ವರ ದೇವಸ್ಥಾನ ಹಾಗೂ ಸಿಂದಗಿಯ ಸಾರಂಗ ಮಠವಿದೆ. ಇಂತಹ ದುಸ್ಥಿತಿ ಸಿಂದಗಿ ನಗರದ ಗೋಲಗಿರಿ ನಾಕಾದಲ್ಲಿ ಈ ರೀತಿಯ ವಾತಾವರಣವಿದೆ. ಸಿಂದಗಿಯಲ್ಲಿ ಮಳೆಯಾದ ಕಾರಣ ಸಿಂದಗಿ ನಗರದ ಗೋಲ್ಗೇರಿ ನಾಕಾ ಬಳಿ ಇರುವ ಸಂಗಮೇಶ್ವರ ದೇವಸ್ಥಾನದ ಆವರಣದಿಂದ ನೀರು ಹರಿದು ಬಂದು ಸಿಂದಗಿಯ ಸಾರಂಗ ಮಠದ ಮುಂಭಾಗದಲ್ಲಿ ಬಂದು ನಿಂತು ಮಠಕ್ಕೆ ಮತ್ತು ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಅಸ್ತವ್ಯಸ್ತ ವಾತಾವರಣ ಸೃಷ್ಟಿಯಾಗಿದೆ. ಸಾರಂಗ ಮಠದ ಬಳಿಯೇ ನೂರಾರು ಜನರು ತಿರುಗಾಡುತ್ತಾರೆ, ಹಾಗಾದ್ರೆ ಅಲ್ಲಿಯ ಜನರಿಗೆ ತೊಂದರೆಯಾಗ್ತಿದೆ. ಇಷ್ಟಾದರೂ ಇತ್ತ ಕಡೆ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಹಣ್ಣು ಹಂಪಲು ಮಾರಾಟ ಮಾಡಿ ಜನರು ತಮ್ಮ ಜೀವನವನ್ನ ಸಾಗಿಸುತ್ತಿದ್ದಾರೆ. ಇವರಿಗೆ ಇದೇ ಜೀವನಾಧಾರ, ಕಷ್ಟಪಟ್ಟು ಹೇಗೋ ಜೀವನ ಸಾಗಿಸುತ್ತಿದ್ದಾರೆ. ಇದರಿಂದ ವ್ಯಾಪಾರಸ್ಥರಿಗೆ ಮತ್ತು ದೇವಸ್ಥಾನಕ್ಕೆ ಬರುವ ಜನರಿಗೆ ತೊಂದರೆಯಾಗ್ತಿದೆ. ಮಳೆಗಾಲದಲ್ಲಿ ಸಾಕಷ್ಟು ತೊಂದರೆ ಒಳಗಾಗುತ್ತಿದ್ದು ಇದರ ಬಗ್ಗೆ ಯಾರೂ ಗಮನ ಹರಿಸಿಲ್ಲ. ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ತಾಲೂಕಿನಲ್ಲಿ ತೀರಾ ಕಡುಬಡವರ ಕುಂದುಕೊರತೆ ಬಳಗ ಹಾಗೂ ಮಾನವ ಹಕ್ಕು ಜನಜಾಗೃತಿ ಸಮಿತಿ ಪದಾಧಿಕಾರಿಗಳೊಂದಿಗೆ ಜನಸೇವೆ ಕಾರ್ಯ ಮಾಡುತ್ತಿದ್ದಾರೆ. ಬಡ ಮಕ್ಕಳ ಸಲುವಾಗಿ ನನ್ನ ಕೈಯಲ್ಲಿಯಾದ ಸಹಾಯ ಮಾಡಬೇಕೆಂದು ನನ್ನ ಆಸೆಯಾಗಿದೆ, ಚಿಕ್ಕಂದಿನಿಂದಲೂ ಕನಸು ಕಂಡಿದ್ದೆ ಎಂದು ಗೀತಾ ಎಂಕೆ ಹೇಳಿದರು. ನಮ್ಮ ನಡೆ ಅನಾಥ ಮಕ್ಕಳ ಕಡೆ ಎನ್ನುವುದು ನಮ್ಮ ಧ್ಯೇಯವಾಗಿದೆ. ಬಡ ಮಕ್ಕಳಿಗೆ ಸೇವೆ ಸಲ್ಲಿಸುತ್ತಿದ್ದೇನೆ. ಎಷ್ಟೋ ಮಕ್ಕಳು ಅಸಹಾಯಕರಾಗಿರ್ತಾರೆ, ದುರ್ಬಲರಾಗಿರ್ತಾರೆ. ಅಂಧ ಮಕ್ಕಳು ಬುದ್ಧಿಮಾಂದ್ಯ ವೈದ್ಯಕೀಯ ಚಿಕಿತ್ಸೆ ಪಡೆದೇ ಹರಸಾಹಸ ಪಡುತ್ತಿದ್ದಾರೆ. ಒಳ್ಳೆಯ ಮನೋಭಾವವನ್ನ ಬೆಳೆಸಿಕೊಳ್ಳಿ, ಯುವಜನತೆ ಬಡವರನ್ನ ನೋಡಿಕೊಳ್ಳುವಂತರಾಗಿ ತಮ್ಮ ವಿದ್ಯಾಭ್ಯಾಸದ ಜೊತೆ ಇದನ್ನ ಕೂಡ ರೂಢಿ ಮಾಡಿಕೊಳ್ಳಬೇಕೆಂದು ಹೇಳಿದರು. ಎಂಎಂಪಿಎಸ್ ಜನರ ಸೇವೆ ಬಳಗ ಹಾಗೂ
ಕರ್ನಾಟಕ ಜನಸ್ಪಂದನ ಟ್ರಸ್ಟ್ ಮಾಧ್ಯಮ ಸಮಿತಿಯ ಅಧ್ಯಕ್ಷರು ಮತ್ತು ಮಾನವ ಹಕ್ಕು ಜನಜಾಗೃತಿ ಸಮಿತಿ ಬೆಳಗಾವಿ ಜಿಲ್ಲೆಯ ಕಾರ್ಯದರ್ಶಿ ಮಾಧ್ಯಮಗಳ ಮುಖಾಂತರ ಮಾತನಾಡುತ್ತಾ, ಗೀತಾ ಎಂಕೆ ಅವರು ಸಮಾಜ ಸೇವಕರು, ಮಕ್ಕಳಿಗಾಗಿ ಹಗಲಿರುಳು ಶ್ರಮಿಸುತ್ತಾರೆ. ತಮ್ಮ ವಿದ್ಯಾಭ್ಯಾಸದ ಜೊತೆಗೆ ಇದನ್ನ ಕಾರ್ಯನಿರ್ವಹಿಸುತ್ತಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯ. ಮಕ್ಕಳಿಗೆ ಚಿಕಿತ್ಸೆ ಕೊಡಿಸುವುದು ಆಗಿರಬಹುದು, ಅವರ ಕೈಯಿಂದ ಸಹಾಯ ಮಾಡುತ್ತಾರೆ. ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಇದಕ್ಕೆ ಮುಂದಾಗಲಿ, ಇವರ ನಡೆ ನಿಮ್ಮ ಚಿಕ್ಕನಿಂದಿನ ಆಸೆ ಆದಷ್ಟು ಬೇಗ ನೆರವೇರಲಿ ಎಂದು ತಿಳಿಸಿದರು. ಆ ಭಗವಂತ ಇವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇವರು ಉನ್ನತ ಮಟ್ಟಕ್ಕೆ ಹೋಗಲಿ ಎಂದು ಶುಭ ಹಾರೈಸಿದರು. ಮಳೆಗಾಲ ಬಂದರೂ ಮಳೆರಾಯ ಬಾರದೇ ಇರುವುದರಿಂದ ರೈತರು ಮಳೆಗಾಗಿ ದೇವರನ್ನ ಪ್ರಾರ್ಥಿಸಿ ಸಪ್ತ ಭಜನೆ ಪ್ರಾರಂಭಿಸಿದ್ದಾರೆ. ಚಿತ್ತಾಪುರ ತಾಲೂಕಿನ ದಂಡೋತಿ ಗ್ರಾಮದ ರೈತರು ಮಳೆಗಾಲ ಬಂದರೂ ಮಳೆರಾಯ ಬಾರದೇ ಇರುವುದಕ್ಕೆ ಹನುಮಾನ ದೇವರ ಮಂದಿರದಲ್ಲಿ ಮಳೆಗಾಗಿ ಪ್ರಾರ್ಥಿಸಿ ಸಪ್ತ ಭಜನೆಯನ್ನ ಪ್ರಾರಂಭಿಸಿದ್ದಾರೆ. ಈ ಧಾರ್ಮಿಕ ಕಾರ್ಯಕ್ರಮವನ್ನ ಬಲಭೀಮೇಶ್ವರ ದೇವಸ್ಥಾನದ ಬಾಲಯೋಗಿನಿ ಜಯಶ್ರೀ ಮಾತಾಜಿಯವರು ಚಾಲನೆ ನೀಡಿದರು. ಶುಕ್ರವಾರ ಪ್ರಾರಂಭವಾದ ಸಪ್ತ ಭಜನೆಯು ಮುಂಬರುವ ಗುರುವಾರದವರೆಗೆ ನಿರಂತರವಾಗಿ ದಿನದ 24 ಗಂಟೆ ನಡೆಯಲಿದೆ. ಮಳೆ ಬಾರದೆ ಮುಂಗಾರು ಬಿತ್ತನೆ ಅಷ್ಟಕ್ಕಷ್ಟೇ ಆಗಿದೆ. ತೇವಾಂಶದ ಕೊರತೆಯಿಂದ ಮೊಳಕೆಗಳು ಸರಿಯಾಗಿ ಬೆಳವಣಿಗೆಯಾಗದೆ ರೈತರು ಆತಂಕದಲ್ಲಿದ್ದಾರೆ. ಅಡವಿಯಲ್ಲಿ ಹನಿ ನೀರು ಇಲ್ಲ, ಜನ ಜಾನುವಾರ ಸಂಕಷ್ಟಕ್ಕೆ ಗುರಿಯಾಗಿವೆ. ಮಳೆಗಾಲ ಶುರುವಾಗಿ 1.5 ತಿಂಗಳಾದರೂ ವಾಡಿಕೆಯಂತೆ ಮಳೆಯಾಗದೆ ಕಳೆದ ಸಾಲಿನ ಬರಗಾಲದ ಛಾಯೆ ಇನ್ನು ಮುಂದುವರೆದಿದೆ. ಜನ ಜಾನುವಾರುಗಳಿಗೆ ನೀರು ಅತ್ಯವಶ್ಯಕ. ನೀರಿಲ್ಲದೆ ನಾಳೆ ನಾವಿಲ್ಲ ಎನ್ನುವಂತಹ ಸ್ಥಿತಿ ಇದೆ. ಹೀಗಾಗಿ ಜನ ಜಾನುವಾರ ಸುಗಮವಾಗಿ ಇರಲೆಂದು ಹಾಗೂ ರೈತರ ಬೆಳೆ ಸಮೃದ್ಧಿಯಾಗಿ ಬೆಳೆಯಲು ಮೇಘರಾಜ ಮಳೆಯ ಮೂಲಕ ಭೂಮಿಗೆ ಬರಲೆಂದು ದೇವರಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡಲಾಗುತ್ತಿದೆ. ಈ ಧಾರ್ಮಿಕ ಕಾರ್ಯಕ್ರಮ ನಡೆಸುವ ಮುನ್ನ ಗ್ರಾಮಸ್ಥರು ಗ್ರಾಮಸಭೆ ನಡೆಸಿ ಮಳೆಗಾಗಿ ಹನುಮಾನ ದೇವರ ಮಂದಿರದಲ್ಲಿ ಸಪ್ತ ಭಜನೆ ಕಾರ್ಯಕ್ರಮ ಮಾಡಲು ನಿರ್ಧರಿಸಿ ದಿನಾಂಕ ನಿಗದಿಪಡಿಸಿದರು. 1 ವಾರಗಳ ಭಜನೆ ನಡೆಯಲಿದ್ದು 3 ಗಂಟೆಯ ಒಂದು ತಂಡದಿಂದ ಭಜನೆ ಮಾಡಲು 4 ಭಜನೆ ತಂಡಗಳನ್ನ ರಚನೆ ಮಾಡಲಾಗಿದೆ. ರಾಜಯ್ಯ ಸ್ವಾಮಿ ಮಠಪತಿ ರಾಜಶೇಖರ್ ತಿಮ್ಮನಾಗ್, ಗುರ್ಲಿಂಗಪ್ಪ ಯರ್ಗಲ್, ಶಂಕರ್ ಕೊಳ್ಳಿ, ಮುನಿಯಪ್ಪ ಕೊಳ್ಳಿ, ಈರಣ್ಣ ಕೋಳ್ಕೂರ್, ಸಿದ್ದಣ್ಣ ಉಂಡಿ, ಜೀವನಪ್ಪ ರೋಜದ್, ಸುಭಾಷ್ ಚಂದ್ರ ತಿಮ್ಮನಾಗ್, ಬಸವರಾಜ್ ವಾರದ್, ರೇವಣಸಿದ್ದಪ್ಪ ಕೊಂಚೂರ್, ಉಳೀಂದ್ರ ಕುಮಾರ್ ಪಾಟೀಲ್, ನಾಗಣ್ಣ ವಾರದ್, ಶಿವಕುಮಾರ್ ಪಾಳೇದಕರ್, ಕಾಶನಾಥ್ ರಾವ್, ಶರಣಪ್ಪ ಹದಿಮನಿ, ರವಿ ಕೊಂಕನಳ್ಳಿ, ಪಂಚಯ್ಯ ಸ್ವಾಮಿ ನಾಶಿ, ಶಿವಲಿಂಗಪ್ಪ ಸಜ್ಜನ್ ಶೆಟ್ಟಿ ಸೇರಿದಂತೆ ಅನೇಕರು ಇದ್ದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ರೈತ ಹುತಾತ್ಮ ದಿನಾಚರಣೆಯ ಅಂಗವಾಗಿ ಇದೇ 21ರಂದು ರಾಜ್ಯ ಮಟ್ಟದ ರೈತ ಬೃಹತ್ ಸಮಾವೇಶವನ್ನು ಧಾರವಾಡದ ಕಲಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಹುಬ್ಬಳ್ಳಿ ತಾಲೂಕಿನ ಅಧ್ಯಕ್ಷರಾದ ಮಂಜುನಾಥ್ ಕೊಪ್ಪ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಭೀಕರ ಬರಗಾಲ ತಲೆದೋರಿದ್ದರೂ ಕೂಡ ರಾಜ್ಯ ಸರ್ಕಾರ ಯಾವುದೇ ಕಿಂಚಿತ್ತು ಕಾಳಜಿ ತೋರದೆ ತಮ್ಮ ಇಷ್ಟ ಬಂದಂತೆ ಆಟವಾಡುವ ಮೂಲಕ ರಾಜ್ಯದ ರೈತರ ಜೊತೆ ಆಟವಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಅಲ್ಲದೆ ಅಧಿಕಾರಕ್ಕೆ ಬಂದ 24 ಗಂಟೆಯ ಒಳಗಾಗಿ ರೈತರ ಸಾಲ ಮನ್ನಾ ಮಾಡುತ್ತೇನೆಂದು ಆಶ್ವಾಸನೆ ನೀಡಿದ ಕುಮಾರಸ್ವಾಮಿ, ರಾಜ್ಯದ ರೈತರ ಬಗ್ಗೆ ಯಾವುದೇ ಕಾಳಜಿ ತೋರದಿರುವುದು ರಾಜ್ಯದ ರೈತರ ಅಸಮಾಧಾನಕ್ಕೆ ಕಾರಣವಾಗಿದ್ದಾರೆ ಎಂದರು. ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಮಾತಿನಲ್ಲಿ ಮಾತ್ರ ರೈತ ಕಳಕಳಿ ತೋರಿಸುತ್ತಾರೆ ವಿನಃ ಯಾವುದೇ ಜವಾಬ್ದಾರಿಯುತ ಯೋಜನೆಗಳನ್ನ ಕೈಗೆತ್ತಿಕೊಳ್ಳುತ್ತಿಲ್ಲ ಎಂದರು. ರಾಜಕಾರಣದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಪರದಾಡುವ ರೀತಿಯಲ್ಲಿ ರೈತರು ಕೂಡ ರಾಜಕೀಯ ಜನಪ್ರತಿನಿಧಿಗಳ ಕೈಗೊಂಬೆಯಾಗುವಂತಾಗಿದೆ, ಇದು ಸರಿಯಲ್ಲ. ರಾಜ್ಯದ ಹಾಗೂ ದೇಶದ ರೈತರ ಹಿತವನ್ನ ಕಾಪಾಡುವ ಕೆಲಸ ಬಿಟ್ಟು ಜನಪ್ರತಿನಿಧಿಗಳು ಅಧಿಕಾರದ ಚುಕ್ಕಾಣಿ ಹಿಡಿಯಲು ಮುಂದಾಗುತ್ತಿದ್ದಾರೆ. ಇದನ್ನೆಲ್ಲ ಕೈಬಿಟ್ಟು ರೈತರ ಹಿತವನ್ನ ಕಾಪಾಡಬೇಕು. ಅಲ್ಲದೆ ರೈತರ ಸಾಲ ಮನ್ನಾ ಶೀಘ್ರವಾಗಿ ಮನ್ನಾ ಮಾಡಬೇಕು ಹಾಗೂ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು. ಅಂದು ನಡೆಯಲಿರುವ ಸಮಾವೇಶಕ್ಕೆ ಕೋಡಿಹಳ್ಳಿ ಚಂದ್ರಶೇಖರ್, ಹೆಚ್ಆರ್ ಬಸವರಾಜಪ್ಪ, ಫಾರೂಕ್ ಕಿಲೇದಾರ್ ಆಗಮಿಸಲಿದ್ದಾರೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಂಜುನಾಥ್ ಕಾಲ್ವಾಡ್, ರವಿ, ಕಲ್ಮೇಶ್, ಮಲ್ಲಪ್ಪ, ಮಹಾದೇವಿ ಅಮಟೂರ್ ಸೇರಿದಂತೆ ಇತರರು ಇದ್ದರು. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ನಮ್ಮ ರೈತರ ಏನು ಸಮಸ್ಯೆ ಅದನ್ನೆಲ್ಲ ಅವರು ನಮ್ಮ ರಾಜ್ಯಾಧ್ಯಕ್ಷರ ಮುಂದೆ ಬಗೆಹರಿಸಿಡ್ತೇವೆ ಅಂತೇಳಿ ನಾವು ರೈತ ಸಂಘದಿಂದ ಎಲ್ಲರೂ ನೀವು ಎಲ್ಲರೂ ಬೆಂಬಲ ಕೊಟ್ಟು ನಮ್ಮ ರೈತ ಸಂಘಕ್ಕೆ ಎನ್ನಡ ತಾಕತ್ ಬರುವಂಗ ಮಾಡ್ಬೇಕಂತೇಳಿ ಎಲ್ಲ ಸುತ್ತಮುತ್ತಲಿನ ತಾಲೂಕು ಜಿಲ್ಲಾ ಎಲ್ಲ ಹಳ್ಳಿಯಿಂದ ಬಂದಂತ ರೈತರು ಇದಕ್ಕೆ ಭಾಗಿಯಾಗಬೇಕಂತೇಳಿ ನಾವೆಲ್ಲ ರೈತ ಸಂಘದ ಜಿಲ್ಲಾ ಕಮಿಟಿ ಅವರು ತಮ್ಮಲ್ಲಿ ಕೇಳ್ಕೊಂತೀವಿ. ನೇಕಾರ ತಗೊಟ್ಟ ವೀರ ಕುಲ ಬಾಂಧವರಿಂದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ 9ನೇ ವರ್ಷದ ಕರಗ ಮಹೋತ್ಸವ ಜರುಗಿತು.
ಜಾನಪದ ಕಲಾತಂಡಗಳ ವೈಭವದ ಮೆರವಣಿಗೆ, ಜಾನಪದ ನೃತ್ಯಕ್ಕೆ ಮನಸೋತ ಜನತೆ, ಭಕ್ತಿಯ ಪರಾಕಾಷ್ಠೆ ಮೆರೆದ ಭಕ್ತರು. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯ ಪಟ್ಟಣದಲ್ಲಿ ನೇಕಾರ ತೊಗಟವೀರ ಕುಲ ಬಾಂಧವರಿಂದ 9ನೇ ವರ್ಷದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಕರಗ ಮಹೋತ್ಸವವನ್ನು ಆಚರಿಸಲಾಯಿತು. ಪಟ್ಟಣದ ಇತಿಹಾಸ ಪ್ರಸಿದ್ಧವಾದ ದೇವಿರಮಣಿಯ ಕೆರೆಯಿಂದ ಕರಗವನ್ನು ಬಾಲಕಿಯರ ತಲೆ ಮೇಲೆ ಹೊರಿಸಿ ನಡೆಮೂಡಿಯ ಮೇಲೆ ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಜಾನಪದ ಕಲಾತಂಡಗಳ ವೈಭವದ ಮೆರವಣಿಗೆಯ ಮೂಲಕ ಚನ್ನಬಸವೇಶ್ವರ ದೇವಸ್ಥಾನದ ಪಕ್ಕದ ಸ್ವಸ್ಥಾನಕ್ಕೆ ಮರಳಿತು. ಶ್ರೀ ಚಾಮುಂಡೇಶ್ವರಿ ದೇವದ ಗುಡ್ಡರು ಹಾಗೂ ಜಾನಪದ ಗಾಯಕರು ಆಕರ್ಷಕವಾದ ತಮಟೆಯ ನೃತ್ಯ ಹಾಗೂ ಗಾಯನದ ಮೂಲಕ ದೇವಿಯನ್ನ ಬರಮಾಡಿಕೊಂಡರು. ಮಂಡ್ಯ ಜಿಲ್ಲೆಯ ತೊಗಟವೀರ ಯುವ ವೇದಿಕೆ ಅಧ್ಯಕ್ಷ ಹಂಸ ರಮೇಶ್ ಮತ್ತು ಪ್ರಧಾನ ಅರ್ಚಕರಾದ ನಂಜುಂಡಯ್ಯ ಅವರ ತಂಡವು ಪೂಜಾ ವಿಧಿವಿಧಾನಗಳ ನೇತೃತ್ವವನ್ನ ವಹಿಸಿದರು. ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಮಹಿಳೆಯರು ಹಾಗೂ ಭಕ್ತಾದಿಗಳು ಕರಗ ಮಹೋತ್ಸವದಲ್ಲಿ ಭಾಗವಹಿಸಿದ್ದರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ಮಿನಿ ವಿಧಾನಸೌಧದಲ್ಲಿರುವ ಎಸಿ ಆಫೀಸ್ನಲ್ಲಿ ಸ್ವಚ್ಛತೆ ಇಲ್ಲದಂತಾಗಿದೆ. ತಹಸೀಲ್ದಾರ್ ಕಚೇರಿಯ ಸುದ್ದಿ ಮಾಡಿದ ನಂತರ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಶೌಚಾಲಯಗಳನ್ನು ಸ್ವಚ್ಛ ಮಾಡಿ ಮತ್ತು ತಂಬಾಕು ಮುಂತಾದವುಗಳನ್ನು ಉಗುಳುವವರಿಗೆ 500 ರೂಪಾಯಿ ದಂಡ ವಿಧಿಸಲಾಗುವುದು ಎಂದು ಬೋರ್ಡ್ ಅಂಟಿಸಿದ್ದಾರೆ. ಆದರೆ ಶೌಚಾಲಯಗಳಿಗೆ ಬೀಗ ಹಾಕಿ ಯಾರು ಹೋಗದ ಹಾಗೆ ಮಾಡಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗಿದೆ. ಬೀಗ ಹಾಕಿದರೆ ಸಮಸ್ಯೆ ಬಗೆಹರಲ್ಲ. ಶೌಚಾಲಯವನ್ನ ಬೀಗ ಹಾಕದೆ ಹಾಗೆ ಬಿಟ್ಟು ಪ್ರತಿನಿತ್ಯ ಶೌಚಾಲಯಗಳನ್ನು ಸ್ವಚ್ಛ ಮಾಡಿ ಸಾರ್ವಜನಿಕರಿಗೆ ಹೋಗಲು ಅವಕಾಶ ಮಾಡಿಕೊಡಬೇಕೆಂದು ತಹಸೀಲ್ದಾರರಿಗೆ ಮನವಿ ಮಾಡಿದರು. ಇನ್ನು ಮೇಲಮಹಡಿಯಲ್ಲಿರುವ ಎಸಿ ಆಫೀಸ್ನಲ್ಲಂತಲೂ ಸ್ವಚ್ಛತೆ ಇಲ್ಲದೆ ಗಬ್ಬೆದ್ದು ನಾರುತ್ತಿದೆ. ಆಫೀಸಿನ ಸಿಬ್ಬಂದಿಗಳು ಇದಕ್ಕೂ ನಮಗೂ ಯಾವುದೇ ರೀತಿಯ ಸಂಬಂಧವಿಲ್ಲ ಎನ್ನುವಂತೆ ವರ್ತಿಸುತ್ತಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿ ಸಮಸ್ಯೆ ಬಗೆಹರಿಸುತ್ತಾರಾ ಕಾದು ನೋಡಬೇಕಾಗಿದೆ. ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ ವೇಳೆ ಪ್ಲಾಸ್ಟಿಕ್ ರಾಷ್ಟ್ರ ಧ್ವಜಗಳನ್ನು ಬಳಸದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿ ಡಾಕ್ಟರ್ ಎಸ್ಬಿ ಬೊಮ್ಮನಹಳ್ಳಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ ಪೂರ್ವ ಸಿದ್ಧತೆಯ ಕುರಿತು ಜಿಲ್ಲಾಧಿಕಾರಿ ಡಾಕ್ಟರ್ ಎಸ್ಬಿ ಬೊಮ್ಮನಹಳ್ಳಿ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಸಭೆಯ ಆರಂಭದಲ್ಲಿ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಬೂದೇಪ ಎಚ್ಬಿ ಅವರು ಮಾತನಾಡಿ, ಎಲ್ಲಾ ದೇವಾಲಯ, ಮಂದಿರ, ಮಸೀದಿ, ಗುರುದ್ವಾರಗಳು, ಬೌದ್ಧ ವಿಹಾರ ಸೇರಿ ವಿವಿಧ ಧಾರ್ಮಿಕ ಕೇಂದ್ರಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸುವಂತೆ ಮುಜರಾಯಿ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು. ಅದೇ ರೀತಿ ಶಾಲಾ ಮೈದಾನಗಳಿಗೆ ಹೋಗುವ ದಾರಿ ಸ್ವಚ್ಛಗೊಳಿಸುವುದು, ಆಸನ ವ್ಯವಸ್ಥೆ ಸೇರಿ ವಿವಿಧ ವ್ಯವಸ್ಥೆ ಮಾಡಬೇಕು. ಈ ಬಾರಿಯ ಸ್ವಾಗತ ಸಮಿತಿಯ ಅಧ್ಯಕ್ಷರನ್ನಾಗಿ ಪಾಲಿಕೆ ಆಯುಕ್ತ ಅಶೋಕ್ ದುಡಗುಂಟಿ ಅವರು ಕಾರ್ಯನಿರ್ವಹಿಸಲಿದ್ದು ಆಗಸ್ಟ್ 6ರ ಒಳಗೆ ಎಲ್ಲಾ ರೀತಿಯ ಸಿದ್ಧತೆ ಕೈಗೊಳ್ಳುವಂತೆ ಪಾಲಿಕೆ ಆಯುಕ್ತರಿಗೆ ಸೂಚನೆ ನೀಡಿದರು. ಅದೇ ರೀತಿ ಕುಮಾರ ಗಂಧರ್ವ ರಂಗಮಂದಿರದಲ್ಲಿ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮದ ಜವಾಬ್ದಾರಿ ಡಿಡಿಪಿಐ ಅವರು ತೆಗೆದುಕೊಳ್ಳಬೇಕು. ಇನ್ನು ಕೆಎಂಎಫ್ ವತಿಯಿಂದ ಪರೇಡ್ನಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳಿಗೆ ಹಾಲು ಪೇಡ ವಿತರಿಸಬೇಕು. ಅದೇ ರೀತಿ ಬಡ ರೋಗಿಗಳಿಗೆ ಹಾಲು ಹಣ್ಣು ಕೂಡ ವಿತರಿಸಬೇಕೆಂದು ತಿಳಿಸಿದರು. ಸಭೆಯಲ್ಲಿ ದಲಿತ ಮುಖಂಡ ಯಲ್ಲಪ್ಪ ಹುದಲಿ ಅವರು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳಿಗೆ 1,000 ರೂಪಾಯಿ ನೆನಪಿನ ಕಾಣಿಕೆ ಪ್ರಮಾಣ ಪತ್ರ ನೀಡುವಂತೆ ಒತ್ತಾಯಿಸಿದರು. ಸಭೆಯಲ್ಲಿ ನಗರ ಪೊಲೀಸ್ ಆಯುಕ್ತ ಬಿಎಸ್ ಲೋಕೇಶ್ ಕುಮಾರ್, ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿ, ಜಿಲ್ಲಾ ಪಂಚಾಯತ್ ಸಿಇಒ ಡಾ ರಾಜೇಂದ್ರ ಕೆವಿ, ಅಪರ ಜಿಲ್ಲಾಧಿಕಾರಿ ಡಾ ಬೂದೇಪ ಎಚ್ಬಿ, ಪಾಲಿಕೆ ಆಯುಕ್ತ ಅಶೋಕ್ ದುಡಗುಂಟಿ ಅವರು ಸೇರಿದಂತೆ ಹಲವು ಅಧಿಕಾರಿಗಳು, ವಿವಿಧ ಸಂಘಟನೆಗಳ ಮುಖಂಡರು ಭಾಗಿಯಾಗಿದ್ದರು. ಯಾವ ಕ್ಲಾಸ್
2017ರಲ್ಲಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಕಡ್ಡಾಯ ವರ್ಗಾವಣೆಯು ಅವೈಜ್ಞಾನಿಕವಾಗಿದೆ. ಇದನ್ನು ರದ್ದುಗೊಳಿಸಿ ಕೋರಿಕೆಯ ಆಧಾರದ ವರ್ಗಾವಣೆ ಪದ್ಧತಿ ಜಾರಿಗೆ ತರುವಂತೆ ಒತ್ತಾಯಿಸಿ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಳಗಾವಿ ನಗರ ಘಟಕದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಕನ್ನಡ ಸಾಹಿತ್ಯ ಭವನದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿದ ನೂರಾರು ಶಿಕ್ಷಕರು ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿ ಪ್ರತಿಭಟನೆ ನಡೆಸಿದರು. ಸರ್ಕಾರ ಕಡ್ಡಾಯ ವರ್ಗಾವಣೆ ನೆಪದಲ್ಲಿ ಪತಿ ಪತ್ನಿ ಸರ್ಕಾರಿ ನೌಕರರಾಗಿದ್ದರೆ ಮಾತ್ರ ಖಾಯಂ ವಲಯ ಕೊಡಲಾಗುತ್ತಿದ್ದು, ಪತಿ ಅಥವಾ ಪತ್ನಿ ಒಬ್ಬರೇ ಸರ್ಕಾರಿ ಶಿಕ್ಷಕರಾಗಿದ್ದರೆ ಅವರನ್ನು ವರ್ಗಾವಣೆ ಮಾಡುವ ಯೋಜನೆ ತಂದು ಸರ್ಕಾರ ತಾರತಮ್ಯ ಮಾಡುತ್ತಿದೆ. ಇದನ್ನ ಕೈಬಿಡಬೇಕು, ಇಲ್ಲದಿದ್ದರೆ ಜುಲೈ 21ರಂದು ಉಪವಾಸ ಸತ್ಯಾಗ್ರಹ ಕೈಗೊಳ್ಳುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಬೆಳಗಾವಿ ಘಟಕದ ಅಧ್ಯಕ್ಷ ಎಂಜಿ ಪಾಟೀಲ್ ಮಾತನಾಡಿ, ಕಡ್ಡಾಯ ಶಿಕ್ಷಕರ ವರ್ಗಾವಣೆ ಕಾನೂನು ನಮಗೆ ಮರಣ ಶಾಸನವಾಗಿ ಪರಿಣಮಿಸಿದೆ. ಏಕದಂಪತಿ ಶಿಕ್ಷಕ ಶಿಕ್ಷಕಿಯರನ್ನ ಮಾತ್ರ ವರ್ಗಾವಣೆ ಮಾಡುವುದರಿಂದ ಕೌಟುಂಬಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ತಕ್ಷಣವೇ ರಾಜ್ಯ ಸರ್ಕಾರ ಈ ಕಾನೂನನ್ನು ರದ್ದುಪಡಿಸಿ ಕೋರಿಕೆ ವರ್ಗಾವಣೆ ಜಾರಿಗೆ ಉಳಿಸಬೇಕು, ಇಲ್ಲದಿದ್ದರೆ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಶಿಕ್ಷಕರಾದ ಎಸ್ಬಿ ನಾವಲಗಿ, ಬಾಬು ಸೋಗೊಲ್ನವರ್, ಅನಂತ ಮರೆನ್ನವರ್, ಜಯಶ್ರೀ ಪಾಟೀಲ್, ಆರ್ಡಿ ಬೋಗಾರ್, ರೇಖಾ ಅಂಗಡಿ, ಪಿಬಿ ಗಿರಪ್ಪಗೌಡರ್, ಆರ್ಎಂ ಸಿಂಗದ್ ಸೇರಿದಂತೆ ನೂರಾರು ಶಿಕ್ಷಕರು ಭಾಗಿಯಾಗಿದ್ದರು. 2017ರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ ಒಂದು ಹೊಸದಾಗಿ ಕಾಯ್ದೆಯನ್ನ ವರ್ಗಾವಣೆ ಕಾಯ್ದೆಯನ್ನು ತಂದಿದ್ದಾರೆ. ಅದು ಎ ವಲಯದಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದವರಿಗೆ ಕಡ್ಡಾಯ ವರ್ಗಾವಣೆ ಅನ್ನುವಂತ ಒಂದು ಶಿಕ್ಷೆ ಆಗಿದೆ. ಇದು ಸಂಪೂರ್ಣವಾಗಿ ಐಜ್ಞಾನಿಕವಾಗಿರುವುದರಿಂದ ಈಗ ಅದನ್ನ ಎಲ್ಲರನ್ನು ಬಿಟ್ಟು ಬರೀ ಯಾರು ಒಬ್ಬರೇ ಕೆಲಸವನ್ನು ಮಾಡ್ತಾರೆ, ಅದು ಹೆಣ್ಮಕ್ಳು ಇರ್ಬೋದು ಗಂಡ್ಮಕ್ಳು ಇರ್ಬೋದು, ಅವರಿಗೆ ಮಾತ್ರ ಇದು ಅದು ಕುತ್ತಿಗೆ ಬಂದಿದೆ. ಅದು ಪೂರ್ಣ ಅವೈಜ್ಞಾನಿಕ ಆಗಿರುವುದರಿಂದ ಅತ್ಯಂತ ಕರ್ನಾಟಕ ರಾಜ್ಯದಲ್ಲಿ ಎ ವಲಯದ ಮಾತ್ರ ಇದು ಕಲಬುರಗಿ ನಗರದ ವಾರ್ಡ್ ನಂಬರ್ 38ರ ಬಿದ್ದಾಪುರ್ ಕಾಲೋನಿಯಲ್ಲಿ ಪ್ಲಾಸ್ಟಿಕ್ ಮುಕ್ತ ನಗರ ಮಾಡುವ ಜಾಥಾವನ್ನ ಮಹಾನಗರ ಪಾಲಿಕೆ ಆಯುಕ್ತೆ ಬಿ ಫೌಜಿಯಾ ತರಣುಮ್ ಅವರ ನೇತೃತ್ವದಲ್ಲಿ ನಡೆಯಿತು. ಈ ಕುರಿತು ಮಹಾನಗರ ಪಾಲಿಕೆ ಆಯುಕ್ತೆ ಬಿ ಫೌಜಿಯಾ ತರಣುಮ್ ಅವರು ಮಾತನಾಡಿ, ಮಹಾನಗರ ಪಾಲಿಕೆಯ ವತಿಯಿಂದ ಎಲ್ಲ ವಾರ್ಡಿಗೂ ತೆರಳಿ ಪ್ಲಾಸ್ಟಿಕ್ ಮುಕ್ತ ನಗರ ಮಾಡುವ ಅರಿವು ಮೂಡಿಸಲಾಯಿತು ಮತ್ತು ವಾರ್ಡ್ ನಂಬರ್ 38ರ ಬಿದ್ದಾಪುರ್ ಕಾಲೋನಿಯಲ್ಲಿ ಎಲ್ಲ ಸ್ವಸಹಾಯ ಸಂಘ ಹಾಗೂ ಮಹಿಳೆಯರಿಂದ ಪ್ರಮಾಣ ವಚನವನ್ನ ಮಾಡಿಸಲಾಯಿತು ಎಂದು ತಿಳಿಸಿದರು. ಇನ್ನು ಹಸಿ ಮತ್ತು ಒಣ ಕಸ ವಿಲೇವಾರಿಯ ಬಗ್ಗೆಯೂ ತಿಳಿಸಿದರು. ಈ ರೋಡಲ್ಲಿ ಈ ಪರ್ಸನ್ ಬರಬೇಕಾಗಿತ್ತು ಬರಲಿಲ್ಲ ಅಪ್ಪ ಅಂತ ಅವ್ರ ಮೇಲೆ ಯಾರಿದ್ದಾರೆ ನಂಬರ್ ಇರುತ್ತೆ ಆ ಪ್ಲಾನಲ್ಲಿ. ಆ ಪ್ಲಾನ್ ಪ್ರಕಾರ ಅವ್ರು ಕಾಲ್ ಮಾಡಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ ಎಲ್ಲರಿಗೆ. ನಮ್ಮವರು ಇಮಿಡಿಯೇಟ್ಲಿ ಅದು ಮಾತಾಡಿ ಹೋಗಿ ಅಲ್ಲಿ ಬೇರೆಯವ್ರಿಗೆ ಹಾಕಿಸಿ ಕ್ಲಿಯರಿಂಗ್ ಎಲ್ಲ ಮಾಡಿದ್ರು. ಪಬ್ಲಿಕ್ ಕಡೆಯಿಂದ ಸಪೋರ್ಟ್ ಬೇಕೇ ಬೇಕು. ನಾನು ಸಹ ಬೆಂಗಳೂರು ಅವರು ಎಷ್ಟು ದೊಡ್ಡ ಸಿಕ್ಕಿ ಅಲ್ಲಿ ಸಹ ಪ್ರಾಬ್ಲಮ್ಸ್ ಇದೆ ಇಲ್ಲ ಅಂತ ಹೇಳಿದ್ರು. ಬಟ್ ಅಲ್ಲಿ ಪಬ್ಲಿಕ್ ನಾವೆಲ್ಲರೂ ಕಾಲ್ ಮಾಡ್ತೀವಿ ಡೈರೆಕ್ಟ್ಲಿ ಬಿಬಿಎಂಪಿ ಅವರು ಯಾರು ಎಂಪ್ಲಾಯ್ ಇದ್ದಾರೆ ಅವ್ರಿಗೆ ಇಲ್ಲಿ ಆ ರೀತಿ. ಇದು ಇವತ್ತಿನ ಅಪ್ಡೇಟ್ಸ್ ಹೀಗೆ ನೋಡ್ತಾ ಇರಿ.